ಎಲ್ಲರಿಗೂ ನಮಸ್ಕಾರ ನಾನು ಮಮತಾ ಪಾಟೀಲ್ ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಸಹ ಒತ್ತಿ ಇಂದಿನ ಈ ವಿಡಿಯೋದಲ್ಲಿ ನಾನು ಯಾವುದೇ ರೆಸಿಪಿಗಳನ್ನು ತೋರಿಸ್ತಾ ಇಲ್ಲ ಬದಲಾಗಿ ಹೆಣ್ಣವನ್ನ ಅಂದ್ರೆ ಮೆಹಂದಿಯನ್ನ ಕೂದಲಿಗೆ ಹಚ್ಚಿಕೊಂಡದ್ದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ ನೀವು ಹೆಣ್ಣವನ್ನ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಇನ್ ಡಿಟೇಲ್ ಆಗಿ ನಾನು ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ನನಗೆ ಥೈರಾಯ್ಡ್ ನ ಸಮಸ್ಯೆ ಇರೋದ್ರಿಂದ ನಾನು ಡರ್ಮಟಾಲಜಿಸ್ಟ್ ಅಂದ್ರೆ ಕೂದಲಿಗಾಗಿ ಇರುವಂತಹ ಸ್ಪೆಷಲ್ ಡಾಕ್ಟರ್ ಹತ್ರ ಹೋಗಿದ್ದೆ ಅವರ ಸಜೆಷನ್ ಗಳನ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದೀನಿ ನೀವು ಮೆಹಂದಿಯನ್ನ ಹಚ್ಚಿಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಅದನ್ನ ಒಂದು ದಿನ ಇಡೀ ನೆನೆ ಹಾಕಿ ಹಚ್ಕೊಳಕ್ ಹೋಗ್ಬೇಡಿ ಯಾಕೆಂದ್ರೆ ಅದರಲ್ಲಿ ಫಂಗಸ್ ಆಗುವಂತ ಒಂದು ಚಾನ್ಸಸ್ ಇರುತ್ತೆ ಸೊ ಹೀಗಾಗಿ ನೀವ್ ಯಾವ ದಿನ ಹಚ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಿರೋ ಒಂದು 4 ಗಂಟೆಗಿಂತ ಮುಂಚೆ ನೆನೆ ಹಾಕಿದ್ರೆ ಒಳ್ಳೇದು ಇಲ್ಲ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಹಚ್ಕೊಂಡ್ರೆ ಒಳ್ಳೇದು ಮತ್ತಿನ್ನು ಎಷ್ಟು ವರ್ಷದ ಏಜ್ ಇಂದ ನೀವು ಸ್ಟಾರ್ಟ್ ಮಾಡಬಹುದು ಅಂತ ಅಂದ್ರೆ 10 ವರ್ಷದ ಮಕ್ಕಳಿಂದ ನೀವು ಮೆಹಂದಿ ಹಚ್ಚೋದನ್ನ ಅಂದ್ರೆ ಕೂದಲಿಗೆ ಹೆಣ್ಣ ಹಚ್ಚೋದನ್ನ ಸ್ಟಾರ್ಟ್ ಮಾಡಬಹುದು ಹೇಗೆ ಅಪ್ಲೈ ಮಾಡಬೇಕು ಇತ್ತೀಚೆಗೆ ನ್ಯಾಚುರಲ್ ಆಗಿರುವಂತಹ ವಸ್ತುಗಳನ್ನ ಅಪ್ಲೈ ಮಾಡೋದು ತುಂಬಾ ಟ್ರೆಂಡಿ ಆಗಿದೆ ಇನ್ನೊಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ ಮೆಹಂದಿ ಎಲೆಗಳನ್ನ ಹಸಿ ಮೆಹಂದಿ ಎಲೆಗಳನ್ನ ರುಬ್ಕೊಂಡು ತಲೆಗೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಳ್ಬೇಡಿ ಯಾಕೆಂದ್ರೆ ಅದರಿಂದ ಕೋಲ್ಡ್ ಆಗುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ ಸೊ ಹೀಗಾಗಿ ನಿಮ್ಗೆ ಹತ್ತಿರದಲ್ಲಿ ಮೆಹಂದಿಯ ಒಂದು ಗಿಡ ಇದ್ರೆ ಆ ಮೆಹಂದಿಯ ಎಲೆಗಳನ್ನ ಒಣಗಿಸಿ ಆಮೇಲೆ ಪೌಡರ್ ಮಾಡಿ ಆಮೇಲೆ ನೆನೆ ಹಾಕೊಂಡು ತಲೆಗೆ ಅಂದ್ರೆ ಕೂದಲಿಗೆ ಹಚ್ಕೊಳ್ಳಿ ಮತ್ತು ಹಚ್ಕೊಂಡ ನಂತರ ಎಷ್ಟು ಗಂಟೆಗಳ ಕಾಲ ನೀವು ಅದನ್ನ ಇಟ್ಕೊಳ್ಬೇಕು ನಾನು ತುಂಬಾ ಜನ ನೋಡಿದೀನಿ ನಾನು ಹಾಸ್ಟೆಲ್ ಅಲ್ಲಿ ಇರ್ಬೇಕಾದ್ರೆ ನೋಡಿದೀನಿ ಅವರು ರಾತ್ರಿ ಹಚ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂದಲನ್ನ ತೊಳಿತಾ ಇದ್ರು ದಯವಿಟ್ಟು ಹಾಗೆ ಮಾಡಕ್ ಹೋಗ್ಬೇಡಿ ಯಾಕೆಂದ್ರೆ ಅದೇನಾಗುತ್ತೆ ಅಂದ್ರೆ ಕೆಲವೊಂದು ಟೈಮ್ ವರೆಗೂ ಅಷ್ಟೇ ಮೆಹಂದಿ ನಿಮ್ಮ ಕೂದಲ ಅಂದ್ರೆ ನಿಮ್ಮ ತಲೆನ ನರಿಷ್ ಮಾಡ್ತಾ ಇರುತ್ತೆ ಸ್ವಲ್ಪ ಸಮಯದ ನಂತರ ಆ ನರಿಷ್ಮೆಂಟ್ನೆಲ್ಲ ಮೆಹಂದಿ ವಾಪಸ್ ಹೀರ್ಕೊಳ್ಳಕ್ಕೆ ಸ್ಟಾರ್ಟ್ ಮಾಡುತ್ತೆ ಹೀಗಾಗಿ ಇಚ್ಚಿ ಸ್ಕಾಲ್ಪ್ ಆಗುವಂತ ಚಾನ್ಸಸ್ ಇರುತ್ತೆ ಅಂದ್ರೆ ಎಷ್ಟು ಗಂಟೆಗಳ ಕಾಲ ಅಂತ ಅಂದ್ರೆ ಮ್ಯಾಕ್ಸಿಮಮ್ ನೀವು ಪ್ರತಿ ವಾರ ಹಚ್ಕೊಳ್ತೀರಿ ಅಂತಂದ್ರೆ 45 ಮಿನಿಟ್ಸ್ ಸಾಕು ಇಲ್ಲ ತಿಂಗಳಿಗೊಂದ್ಸರ್ತಿ ಹಚ್ಕೊಳ್ತಾ ಇದ್ದೀನಿ ಅಂತ ಅಂದ್ರೆ ನೀವು 1 ಗಂಟೆಯಿಂದ 1.5 ಗಂಟೆವರೆಗೂ ನೀವು ಕೂದಲಿಗೆ ಹೆಣ್ಣವನ್ನ ಅಪ್ಲೈ ಮಾಡ್ಕೊಳ್ಬಹುದು ಮತ್ತು ಇನ್ನೊಂದು ವಿಚಾರ ಏನು ಅಂತಂದ್ರೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು ಅಂತ 2 ಟೈಪ್ಸ್ ಆಫ್ ಹೆನಾನ ನೀವು ಅಪ್ಲೈ ಮಾಡ್ಕೊಳ್ಬಹುದು ನಿಮ್ಗೆ ಗ್ರೇ ಹೇರ್ಸ್ ಇದೆ ಆ ಹೇರ್ಗೋಸ್ಕರ ನೀವು ಯೂಸ್ ಮಾಡ್ತೀನಿ ಅಂತಂದ್ರೆ ನೀವು ಟೀ ಅಥವಾ ಕಾಫಿ ಡಿಕಾಷನ್ಸ್ ಹಾಕಿ ಅದರಲ್ಲಿ ನಿಂಬೆ ಹಣ್ಣನ್ನ ಹಿಂಡಿ ಮತ್ತು ಅದರಲ್ಲಿ ಕಂಪಲ್ಸರಿ ನೀವು 1 ಚಮಚ ಕೊಬ್ಬರಿ ಎಣ್ಣೆಯನ್ನ ಹಾಕೊಳ್ಳಿ ಹೀಗೆ ಮಾಡೋದ್ರಿಂದ ನಿಮ್ಮ ಕೂದಲಿನ ಒಂದು ಮಾಯಿಶ್ಚರ್ ಏನಿರುತ್ತೆ ಅದು ಹೋಗೋದಿಲ್ಲ ಇಲ್ಲ ನೀವು ಖಾಲಿ ನರಿಷ್ಮೆಂಟ್ಗೋಸ್ಕರ ಅಂದ್ರೆ ಒಂದು ಮಾಯಿಶ್ಚರೈಸ್ಗೋಸ್ಕರ ಯೂಸ್ ಮಾಡ್ತೀನಿ ಅಂತ ಅಂದ್ರೆ ಆ ಮೆಹಂದಿಯಲ್ಲಿ ನೀವು ಮೆಂತ್ಯದ ಪುಡಿಯನ್ನ ಹಾಕೊಳ್ಳಿ ಅಥವಾ ನೆಲ್ಲಿಕಾಯಿ ಪುಡಿಯನ್ನ ಹಾಕೊಂಡು ಹಚ್ಕೊಂಡು ಒಂದು 30 ಮಿನಿಟ್ಸ್ ಆದ್ರೆ ಸಾಕು ಅದಕ್ಕಿಂತ ಹೆಚ್ಚು ಅವಶ್ಯಕತೆ ಇಲ್ಲ ಈ ವಿಡಿಯೋದಲ್ಲಿ ನಾನು ಕಲರಿಂಗ್ಗೋಸ್ಕರ ಹೆನವನ್ನ ಹೇಗೆ ಮಿಕ್ಸ್ ಮಾಡ್ಕೊಳ್ಬೇಕು ಹೇಗೆ ಹಚ್ಕೊಳ್ಬೇಕು ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ನಾನು ತುಂಬಾ ನೋಡಿರೋದು ನಾನು ಹಾಸ್ಟೆಲ್ ಅಲ್ಲೂ ಇದ್ದೆ ಪಿಜಿಲೂ ಇದ್ದೆ ಒಂದು ಗರ್ಲ್ಸ್ ಕಾಲೇಜ್ ಗರ್ಲ್ಸ್ ಸ್ಕೂಲ್ ಅಲ್ಲಿ ಓದಿರೋದ್ರಿಂದ ತುಂಬಾ ಜನ ಹುಡುಗಿದ್ ಏನ್ ಮಾಡ್ತಾರೆ ಅಂತಂದ್ರೆ ಅದನ್ನ ಮಿಕ್ಸ್ ಮಾಡಿ ಒಂದು ಕಬ್ಬಿಣದ ಪಾತ್ರೆಯಲ್ಲಿಟ್ಟು ಓವರ್ ನೈಟ್ ಮಾಡಿ ಒಂದ್ 2-3 ದಿನ ಬಿಟ್ಟು ಅದನ್ನ ಹಚ್ಕೊಳ್ತಾರೆ ಅದ್ರ ಆ ರೀತಿಯಂತ ಒಂದು ಪದಾರ್ಥವನ್ನ ಹಚ್ಕೊಳ್ಳೋದ್ರಿಂದ ನಿಮ್ಗೆ ಯೂಸ್ ಆಗೋದಕ್ಕಿಂತ ಹೆಚ್ಚು ನಿಮ್ಗೆ ಏನಂತಾರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಇಚ್ಚಿ ಸ್ಕಾಲ್ಪ್ ಸ್ಟಾರ್ಟ್ ಆಗುತ್ತೆ ಯಾಕೆ ಅಂದ್ರೆ ಕಬ್ಬಿಣದಿಂದ ಅಂದ್ರೆ ಕಬ್ಬಿಣಾಂಶವನ್ನ ನೀವು ಮೆಹಂದಿ ಹಾಕೊಂಡು ಕೂದಲಿಗೆ ಹಚ್ಕೊಂಡ್ರೆ ಕಬ್ಬಿಣಾಂಶ ಹೋಗುತ್ತೆ ಅನ್ನೋದು ತುಂಬಾ ತಪ್ಪು ಕಲ್ಪನೆ ನನಗೂ ಕೂಡ ಈ ಒಂದು ಕಲ್ಪನೆ ಇತ್ತು ಆದ್ರೆ ನಾನು ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿದಾಗ ಅವರು ಏನ್ ಹೇಳಿದ್ರು ಅಂದ್ರೆ ಈ ರೀತಿ ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ರು ಯಾಕೆಂದ್ರೆ ಅದರಿಂದ ಕಬ್ಬಿಣಾಂಶ ಹೀರೋದಿಲ್ಲ ನೀವು ದೇಹದಿಂದ ಅಂದ್ರೆ ನೀವು ಪೊಮೊಗ್ರಿನೇಟ್ಸ್ ತಿನ್ನೋದ್ರಿಂದ ಡೇಟ್ಸ್ ತಿನ್ನೋದ್ರಿಂದ ಈ ರೀತಿ ಅಂದ್ರೆ ಡ್ರೈ ಕಿಶ್ಮಿಶ್ ತಿನ್ನೋದ್ರಿಂದ ಈ ರೀತಿ ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ಮತ್ತೆ ಬೆಲ್ಲವನ್ನ ತಿನ್ನೋದ್ರಿಂದ ಐರನ್ ಕಡಾಯಿಂದ ಅಡಿಗೆ ಮಾಡಿ ತಿನ್ನೋದ್ರಿಂದ ನಿಮ್ಮ ಬಾಡಿಗೆ ಒಂದು ಐರನ್ ಅನ್ನೋದು ಹೋಗುತ್ತೆ ಹೊರತು ಎಕ್ಸ್ಟರ್ನಲ್ ಸೋರ್ಸ್ ಇಂದ ಅಂದ್ರೆ ಅದರಲ್ಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಿಮ್ಮ ಕೂದಲಿಗೆ ಐರನ್ ಅನ್ನೋದು ಹೋಗುದಿಲ್ಲ
ಇದರಿಂದಾಗಿ ನಿಮ್ಮ ಇಚಿ ಸ್ಕಾಲ್ಪ್ ಅಂದ್ರೆ ಸ್ಕಾಲ್ಪ್ ಅಲ್ಲಿ ತುರಿಕೆ ಸ್ಟಾರ್ಟ್ ಆಗಬಹುದು ಅಥವಾ ಫಂಗಸ್ ಆಗಬಹುದು ಕೂದಲು ಇನ್ನೂ ಹೆಚ್ಚು ಉದುರೋಕೆ ಸ್ಟಾರ್ಟ್ ಆಗಬಹುದು ನನ್ನ ಕ್ಲೋಸ್ ಫ್ರೆಂಡ್ ಒಬ್ರು ಹೆಸರು ಬೇಡ ಅವ್ರು ಹೇಳಿದ ನನ್ನ ವಿಚಾರ ಹೇಳ್ತಿದ್ದೀನಿ ಆ ಹುಡುಗಿ ಈ ವಿಡಿಯೋನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಆಕೆಗೆ ಕೂದಲು ಉದುರುವಂತಹ ಪ್ರಾಬ್ಲಮ್ ಇತ್ತು ಸ್ಕಾಲ್ಪ್ ಅಲ್ಲಿ ಡ್ರೈ ಸ್ಕಾಲ್ಪ್ ಇತ್ತು ಕೂದಲು ಕಮ್ಮಿನೇ ಇತ್ತು ಏನಾಯ್ತು ಅಂದ್ರೆ ಯಾರು ಸಜೆಸ್ಟ್ ಮಾಡಿದ್ರು ಹೆನ್ನ ಹಚ್ಚಿಕೊಳ್ಳೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಹೆನ್ನ ಹಚ್ಚಿಕೊಂಡು ಕಂಪ್ಲೀಟ್ ಆಗಿ ಡ್ರೈ ಆಗೋವರೆಗೂ ಇಟ್ಟು ಆಮೇಲೆ ತಲೆ ತಳ್ಕೊಂಡಿರೋದ್ರಿಂದ ಇನ್ನೂ ಹೆಚ್ಚಿನ ಹೇರ್ ಪ್ರಾಬ್ಲಮ್ಸ್ ಆಕೆಗೆ ಸ್ಟಾರ್ಟ್ ಆಯ್ತು ತುಂಬಾ ಕಷ್ಟಪಟ್ಟು ಒಂದು ಇರುವ ನಾಲ್ಕೈದು ಕೂದಲೂನೆ ಎಷ್ಟು ಕೇರ್ ಮಾಡಿ ಎಷ್ಟು ಸ್ಟ್ರಗಲ್ ಮಾಡಿ ಉಳಿಸ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತು ಶಿ ಇಸ್ ವೆರಿ ಕ್ಲೋಸ್ ಟು ಮೀ ಇಫ್ ಯು ಆರ್ ವಾಚಿಂಗ್ ದಿಸ್ ವಿಡಿಯೋ ಪ್ಲೀಸ್ ಡೂ ಫಾಲೋ ಮೈ ಟಿಪ್ಸ್ ಅಂಡ್ ಟ್ರಿಕ್ಸ್ ಅದಕ್ಕಾಗಿ ನಾನು ವಿಶೇಷವಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ನನ್ನ ಎಲ್ಲ ಫ್ರೆಂಡ್ಸ್ಗಳಿಗೋಸ್ಕರ ನನ್ನ ಎಲ್ಲ ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಈ ವಿಡಿಯೋದಲ್ಲಿ ನಾನು ಹೆನವನ್ನು ಕಲರಿಂಗ್ಗೋಸ್ಕರ ಹೇಗೆ ಮಿಕ್ಸ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಅಲ್ಲೂ ಕೂಡ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಹೇಳ್ತಾ ಇದ್ದೀನಿ ದಯವಿಟ್ಟು ಕಂಪ್ಲೀಟ್ ಆದ ಒಂದು ವಿಡಿಯೋವನ್ನು ನೋಡಿ ಇನ್ಯಾವುದೇ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಥ್ಯಾಂಕ್ ನಾನು ಮೆಹಂದಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈ ಕಾಫಿ ಡಿಕಾಷನನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ 2 ಚಮಚ ಕಾಫಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ ನೀವು ಬೇಕಾದರೆ ಟೀ ಪುಡಿಯ ಡಿಕಾಷನ್ ಸಹ ಮಾಡ್ಕೊಳ್ಬೋದು ಇಲ್ಲ ಅಂದರೆ 2 ಕಾಫಿ ಮತ್ತು ಟೀ ಪುಡಿಯನ್ನು ಸಹ ಮಿಕ್ಸ್ ಮಾಡಿಕೊಂಡು ಅದರ ಡಿಕಾಷನನ್ನು ಮಾಡ್ಕೊಳ್ಬೋದು ನೋಡಿ ಈ ರೀತಿಯಾಗಿ ಈ ಡಿಕಾಷನ್ ಕಂಪ್ಲೀಟಾಗಿ ತಣ್ಣಗಾಗಲು ಬಿಡಬೇಕು ನಾನು ಪತಂಜಲಿ ಅವರ ಕೇಶ್ಕಾಂತಿ ಅನ್ನೋ ಒಂದು ಮೆಹಂದಿ ಪೌಡರನ್ನು ತೆಗೆದುಕೊಂಡಿದ್ದೀನಿ ಇದು 100 ಗ್ರಾಮ್ ಇದೆ ಚಿಕ್ಕ ಕೂದಲಿಗೆ ಇದು ನನ್ನ ಕೂದಲು ಚಿಕ್ಕದಾಗಿರೋದ್ರಿಂದ ನನಗೆ ಕರೆಕ್ಟ್ ಆಗುತ್ತೆ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟನ್ನು ತೆಗೆದುಕೊಳ್ಬೋದು ಈಗ ಈ ಮೆಹಂದಿ ಪುಡಿಗೆ ನಾನು 1 ಚಮಚ ಕೋಕೋನಟ್ ಆಯಿಲನ್ನು ಹಾಕ್ತಾ ಇದ್ದೀನಿ ಇದು ಮಾಯಿಶ್ಚರೈಸರ್ ಅಂದರೆ ಒಳ್ಳೆಯ ಮಾಯಿಶ್ಚರೈಸಿಂಗ್ ಆಗಿ ನಿಮಗೆ ಹೆಲ್ಪ್ ಆಗುತ್ತೆ ಇದಕ್ಕೆ 1 ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೀನಿ ಇದು ಡ್ಯಾಂಡ್ರಫ್ ರಿಮೂವ್ ಮಾಡಲು ನಿಮಗೆ ಹೆಲ್ಪ್ ಮಾಡುತ್ತೆ ನೋಡಿ ಈ ರೀತಿಯಾಗಿ 1 ನಿಂಬೆಹಣ್ಣಿನ ರಸವನ್ನು ಮತ್ತು 1 ಚಮಚ ಕೊಬ್ಬರಿ ಎಣ್ಣೆಯನ್ನು ಇದಕ್ಕೆ ಸೇರಿಸಿದ್ದೀನಿ ಈಗಾಗಲೇ ತಯಾರಿಸಿದಂಥ ಒಂದು ಕಾಫಿ ಡಿಕಾಷನನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕಾಫಿ ಡಿಕಾಷನ್ ಒಳ್ಳೆಯ ಕಲರನ್ನು ಕೂದಲಿಗೆ ಕೊಡುತ್ತೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಾನು ಕಲರಿಂಗ್ಗೋಸ್ಕರ ಈ ಮೆಹಂದಿಯನ್ನು ಕಲಿಸ್ತಾ ಇರೋದ್ರಿಂದ ಓವರ್ ನೈಟ್ ಅಂದರೆ ರಾತ್ರಿ ಇಡೀ ಇದನ್ನು ನೆನೆ ಹಾಕ್ತಾ ಇದ್ದೀನಿ ನಿಮಗೆ ಬರೀ ಮಾಯಿಶ್ಚರೈಸಿಂಗ್ಗೋಸ್ಕರ ಬೇಕು ಅಂದರೆ ನೀವು 4 ಗಂಟೆಯೇ ನೆನೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು ಈಗ ಇದು ಗಂಟು ಗಂಟಾಗಿ ಕಾಣ್ತಾ ಇದೆ ಬಟ್ ನೆಂದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಿಮಗೆ ಕಂಪ್ಲೀಟಾಗಿ ಒಂದು ಫೈನ್ ಪೇಸ್ಟ್ ಥರ ಕಾಣುತ್ತೆ ನೋಡಿ ಇಷ್ಟು ಲೂಸ್ ಆಗಿರಬೇಕು ಇದಕ್ಕಿಂತ ಗಟ್ಟಿ ಆಗಬಾರ್ದು ಯಾಕೆಂದರೆ ಕೂದಲು ಅದನ್ನು ಹೀರ್ಕೊಳ್ಳೋದಿಲ್ಲ ಹೀಗಾಗಿ ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಲೂಸ್ ಆಗಿನೇ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ರೀತಿಯಾಗಿ ಕಾಣ್ತಾ ಇದೆ ಈ ಮೆಹಂದಿಯನ್ನು ಅಪ್ಲೈ ಮಾಡಿಕೊಂಡು 1.5 ಗಂಟೆಗಳ ಕಾಲ ಬಿಡ್ತಾ ಇದ್ದೀನಿ ಯಾಕೆಂದರೆ ಕಲರಿಂಗ್ಗೋಸ್ಕರ ಇದೆಯಲ್ಲ ಮಾಯಿಶ್ಚರೈಸಿಂಗ್ ಅಂದರೆ ನೀವು 1/2 ಗಂಟೆ ಮಾತ್ರ ಇಟ್ಕೊಳ್ಬೋದು ಅಥವಾ 45 ಮಿನಿಟ್ಸ್ ಕೂಡ ಇದನ್ನು ಹಚ್ಕೊಂಡ ನಂತರ 1.5 ಗಂಟೆಗಳ ಕಾಲ ಬಿಟ್ಟ ನಂತರ ಶಾಂಪು ಹಾಕ್ದೇ ತಲೆಯನ್ನು ತೊಳೆದುಕೊಳ್ಳಿ ಅದಾದ ನಂತರ ನೆಕ್ಸ್ಟ್ ಡೇ ಅದಕ್ಕೆ ಆಯಿಲಿಂಗ್ ಮಾಡಿಕೊಂಡು ಶಾಂಪುವಿಂದ ತೊಳೆದುಕೊಂಡ್ರೆ ನಿಮ್ಮ ಕೂದಲು ಶೈನಿಯಾಗಿ ಗಟ್ಟಿಯಾಗಿ ಚೆನ್ನಾಗಿ ಬೆಳೆಯುತ್ತೆ ಖಂಡಿತ ನಾನು ಹೇಳಿರುವಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಫಾಲೋ ಮಾಡಿದ್ರೆ ನಿಮಗೆ ಖಂಡಿತ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಾನು ಆದಷ್ಟು ಅದರ ಒಂದು ಸೊಲ್ಯೂಷನನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ